ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಇಂದಿನ ಪದಾವಳಿಯನ್ನು ಬಿಡಿಸೋಣ ಬನ್ನಿ. ನವನೀತವನ್ನು ಸರಳವಾಗಿ ಹೇಳಿ. ಬೆಣ್ಣೆ. ಭ್ರಮೆಯಲ್ಲ, ಇದು ಖುಷಿ, ಸಂಭ್ರಮ. ಎರಡಕ್ಷರದ ಚಿಗುರು. ಕುಡಿ. ಕನ್ನಡದ ಮಾರ್ಕು. ಅಂಕ. ಧ್ಯಾನದೊಂದಿಗೆ ನೆನಪಾಗುವ ಪಕ್ಷಿ ತಿರುಗಿದೆ. ಬಕ. ಚರ್ಮದ ಊದುಚೀಲ. ತಿದಿ. ಅನುಕಂಪದ ಪರ್ಯಾಯ ಪದ. ಮರುಕ. ಅಂತರಂಗದ ವಿರುದ್ಧ ಶಬ್ದ. ಬಹಿರಂಗ. ಮೂರಕ್ಷರದ ಮಾತು. ವಚನ. ಕ್ಷೀರ ಆಡುಮಾತಿನಲ್ಲಿ. ಹಾಲು. ಇಡೀ ವಸ್ತುವಿನಲ್ಲಿ ಅಥವಾ ಆಸ್ತಿಯಲ್ಲಿ ಒಂದು ಭಾಗ. ಪಾಲು. ಏಲಂ ಹರಾಜು. ಲಿಲಾವು. ಎರಡಕ್ಷರದ ಸಂಪತ್ತು. ಸಿರಿ. ಎರಡನೇ ಸ್ಥಾನ ಪಡೆದಾತನಿಗೆ ಸಿಕ್ಕಿದ ಬಿಲ್ಲೆ. ಬೆಳ್ಳಿ ಪದಕ. ಹಲವು ಸಂಬಾರ ವಸ್ತುಗಳ ಮಿಶ್ರಣ. ಮಸಾಲೆ. ವಿವೇಚನಾರಹಿತವಾದ ವಾತ್ಸಲ್ಯ. ಕುರುಡು ಪ್ರೀತಿ. ಬೆಟ್ಟಗಳಿಂದ ಕೂಡಿದ ಪ್ರದೇಶ. ಮಲೆನಾಡು. ಸದಾಕಾಲ ಹೊಲದಲ್ಲಿ ದುಡಿಯುತ್ತಿರುವ ರೈತನನ್ನು ಹೀಗೂ ಹೇಳಬಹುದು. ಮಣ್ಣಿನ ಮಗ. ಹೂವಿನಲ್ಲಿರುವ ಧೂಳು. ಪರಾಗ. ವಾರಗಿತ್ತಿಯನ್ನು ಹೀಗೂ ಹೇಳುತ್ತಾರೆ. ನೆಗೆಣ್ಣೆ. ಅಸಲಿ ರೂಪ ಬೆಳಕಿಗೆ ಬರುವುದು ಎಂಬರ್ಥದ ಪದ. ಬಣ್ಣ ಬಯಲು. ಬೆಟ್ಟವಲ್ಲ, ಮಂತ್ರಿಯ ಪಟ್ಟ. ದಿವಾನಗಿರಿ. ಮನೆ ಬಾಗಿಲಿನ ಮುಂದೆ ಚಿತ್ತಾರ. ರಂಗೋಲಿ. ಎರಡಕ್ಷರದ ಸೇತುವೆ. ಸಂಕ. ನಾರಿ ವನಿತೆ. ಅಂಗನೆ. ಟಿಸಿಲಿನ ಪರ್ಯಾಯ ಪದ. ಕವಲು. ಪನ್ನಗ ಉರಗ. ಹಾವು. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.